ಶುಭೋದಯ ಸ್ನೇಹಿತರೆ, ನಮಸ್ಕಾರ. ಈ ದಿನದ ರಾಶಿ ಫಲಗಳು. ಮೊದಲಿಗೆ ಮೇಷರಾಶಿ. ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ, ನೀರಿಗಾಗಿ ಸ್ವಲ್ಪ ತೊಂದರೆ ಆಗುವ ಸಾಧ್ಯತೆ ಇದೆ, ಅಸಮಾಧಾನ. ಕೃಷ್ಣನನ್ನ ಪ್ರಾರ್ಥಿಸಿಕೊಳ್ಳಿ. ವೃಷಭ ರಾಶಿ, ಅನುಕೂಲಕರವಾದಂತಹ ದಿನ, ಸಮಾಧಾನ ಇರುತ್ತದೆ, ದೇಹದ ಸ್ಥಿತಿಯಲ್ಲಿ ಸುಸ್ಥಿರತೆ ಇರುತ್ತೆ. ಲಲಿತಾ ಸಹಸ್ರನಾಮ ಪಠಿಸಿಕೊಳ್ಳಿ. ಮಿಥುನ ರಾಶಿ, ಮಾತು ಹಣಕಾಸಿನ ಎಚ್ಚರ ಇರಲಿ, ಮಾನಸಿಕ ಕುಗ್ಗುವಿಕೆ ಈಶ್ವರ ಪ್ರಾರ್ಥನೆ ಮಾಡಿಕೊಳ್ಳಿ. ಕಟಕ ರಾಶಿ, ಆರೋಗ್ಯ ವ್ಯತ್ಯಾಸವಾಗಲಿದೆ, ಎಚ್ಚರಿಕೆ ಇರಬೇಕು, ನವಗ್ರಹ ಪೀಡಾ ಪರಿಹಾರ ಸ್ತೋತ್ರ ಪಠಿಸಿಕೊಳ್ಳಿ. ಸಿಂಹ ರಾಶಿ, ನಿಮ್ಮ ಬುದ್ಧಿ ನಿಮಗೆ ಕೈಕೊಡಲಿದೆ, ಗುರುಗಳ ಮಾರ್ಗದರ್ಶನ ಪಡೆದುಕೊಳ್ಳಿ, ಸಾಲದಿಂದ ದೂರ ಇರಿ, ಈಶ್ವರನಿಗೆ ಬಿಲ್ವ ಪತ್ರ ಸಮರ್ಪಿಸಿಕೊಳ್ಳಿ. ಕನ್ಯಾ ರಾಶಿ, ಲಾಭ ಸಮೃದ್ಧವಾಗಿರುತ್ತದೆ, ವೃತ್ತಿಯಲ್ಲಿ ಅನುಕೂಲ, ಸಮಾಧಾನ ಇರಲಿದೆ, ನಾರಾಯಣ ಸ್ಮರಣೆ ಮಾಡಿಕೊಳ್ಳಿ. ತುಲಾರಾಶಿ, ಹಣಕಾಸಿನಲ್ಲಿ ಎಚ್ಚರಿಕೆ ಇರಲಿ, ಕುಟುಂಬದೊಂದಿಗೆ ಕಲಹ, ಪ್ರಯಾಣದಲ್ಲಿ ಎಚ್ಚರಿಕೆ, ಕುಲದೇವತಾ ಪ್ರಾರ್ಥನೆ ಮಾಡಿಕೊಳ್ಳಿ. ವೃಶ್ಚಿಕ ರಾಶಿ, ದೇಹ ಸ್ಥಿತಿ ವ್ಯತ್ಯಾಸವಾಗುತ್ತೆ, ಮಂಗಳ ಕಾರ್ಯಗಳ ಚಾಲನೆ, ಅನುಕೂಲದ ವಾತಾವರಣ, ಪಿತೃದೇವತೆಗಳ ಸ್ಮರಣೆ ಮಾಡಿಕೊಳ್ಳಿ. ಧನುಸು ರಾಶಿ, ಗಜಕೇಸರಿ ಯೋಗ ದಿನ, ತಂದೆಯಿಂದ ಸಹಕಾರ, ಅನ್ಯೋನ್ಯತೆ ಇರುತ್ತದೆ, ಶನಿ ಪ್ರಾರ್ಥನೆ ಮಾಡಿಕೊಂಡ್ರೆ ಒಳ್ಳೆದಾಗುತ್ತೆ. ಇನ್ನು ಮಕರ ರಾಶಿ, ಸಹೋದರರಿಂದ ಸಹಕಾರ, ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ, ಆತಂಕ ಬೇಡ, ಈಶ್ವರನಿಗೆ ಬಿಲ್ವ ಪತ್ರಿ ಸಮರ್ಪಣೆ ಮಾಡಿಕೊಳ್ಳಿ. ಕುಂಭ ರಾಶಿ, ಸಹೋದರರಿಂದ ಸಹಾಯ ಸಹಕಾರ, ಕುಜ ಪ್ರಾರ್ಥನೆಯಿಂದ ಶುಭ ಫಲ ಇರುತ್ತೆ, ಶುಭ ಫಲಗಳನ್ನ ನೀಡುವಂತಹ ದಿನವಾಗಿದೆ. ಇನ್ನು ಕೊನೆಯದಾಗಿ ಮೀನ ರಾಶಿ, ಸ್ತ್ರೀಯರಿಂದ ಗುರುಗಳಿಂದ ಅನುಕೂಲ, ಮಕ್ಕಳಿಂದ ಸಹಕಾರ, ಚಾಲಕರಿಗೆ ಅನುಕೂಲ, ಸ್ತ್ರೀಯರ ಸಹಕಾರ, ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿಕೊಂಡ್ರೆ ಒಳ್ಳೆದಾಗುತ್ತೆ. ಹೀಗಿವೆ ದಿನದ ರಾಶಿ ಫಲ. ಸರ್ವರಿಗೆ ಶುಭವಾಗಲಿ, ಶುಭ ದಿನ, ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.